ಶರಣ್ಯೆ ಚಾಮುಂಡೇಶ್ವರಿ ನಮಸ್ಸುತೆ. ತಾಯಿ ಚಾಮುಂಡೇಶ್ವರಿ, ನನ್ನ ಮಗನಿಗೆ ಒಳ್ಳೇದು ಮಾಡಮ್ಮ. ತಾಯಿ ನಮ್ಮಮ್ಮ, ಸಕಲವನ್ನೂ ಕಾಪಾಡೋ ಚಾಮುಂಡೇಶ್ವರಿ, ನನ್ನ ಮಗನ ಚೆನ್ನಾಗಿಟ್ಟಿರಮ್ಮ. ತಾಯಿ ಚಾಮುಂಡೇಶ್ವರಿ. ಕೆಲ್ಸಕ್ಕೆ ಬಾರ್ದಿರೋ ಈ ನನ್ನ ಮಗನ ಹೆತ್ತು ಜೀವನ ಪೂರ್ತಿ ಇವನನ್ನು ಸಾಕೋದೇ ಆಗೋಯ್ತು. ಇವನನ್ನು ಹೇರೋ ಬದಲು ಒಂದು ಎಮ್ಮೆನ ಒಂದು ಹಸನ ಎತ್ತಿದ್ರೆ 5 ಲೀಟ್ರ್ ಹಾಲು ಕೊಟ್ಟಿರೋದು. ಲೇ ರವಿ, ರವಿ, ಸೂರ್ಯ ನತ್ತಿ ಮ್ಯಾಕ್ ಬಂದಾಯ್ತು, ಎದ್ದೊಳ್ಳ. ಅಯ್ಯೋ ಲೋಪರ್, ನನ್ನ ಮಗನೇ, 8 ಸಾರಿ ನೀನು ಕೂಗ್ತಾ ಇರೋದು. ಕಿವಿಗೇನ ಹತ್ತಿ ತೊಡಿಕೊಂಡಿದ್ಯಾ? ಎದ್ದೊಳ ಮೇಲೆ. ಬೆಳಗ್ಗೆ ಏನವ ನೀನ್ ರೋದ್ನೆ? ಯಾಕೆ ಹಿಂಗ್ ಓದಿದ್ಯಾ? ನೆನೆ ಭತ್ತ ತಳಿ ತತ್ತೀನಿ ಅಂತ ಕಾಸಿಸ್ಕೊಂಡೋದಲ್ಲ, ಭತ್ತ ತಳಿ ತಂದ್ಯಾ? ಅದೇಯ ವೈನ್ ಶಾಪ್ ಅಲ್ಲಿ ಗಿರಾಕಿ ಯಾರಿಲ್ಲ ಅಂತ ನಾನೇ ಬಾಟ್ಲ್ ಪರ್ಚೇಸ್ ಮಾಡಿದೆ. ಬಾಟ್ಲು? ಅದ್ರಲ್ಲಿ ಬೇರೆ ಒಂದು ಹಳೆ ಬಾಕಿ ಮುರ್ಕೊಂಡ ಅವನು. ಅಯ್ಯೋ ಅಯ್ಯೋ ಅಯ್ಯೋ, ಲೇ ನಿಮ್ಮಪ್ಪ ಊರ್ ತುಂಬಾ ಸಾಲ ಮಾಡ್ಕೊ ಬಂದ. ನೀನ್ ನೋಡಿದ್ರೆ ಬ್ರಾಂದಿ ಅಂಗಡಿಗೆ ಹೋಗಿ ಸಾಲ ಮಾಡ್ಕೊ ಬಂದಿದ್ಯಲ್ಲೋ. ನನ್ ಮಾನ ಮರ್ಯಾದೆ ತೆಗಿಯಕ್ಕೇನೋ ಮನೆ ಆಳ ಬಂದೇ ಇರು ನಾನು ಮಗನೇ. ನಿನ್ಗೇನೋ ಬರ್ಬಾರ್ದು ಬಂದಿರೋದು ಏನು? ಲೇ ಸಂಜೆ ಅಷ್ಟರಲ್ಲಿ ಮರ್ಯಾದೆಯಿಂದ ದುಡ್ಡು ತಂದು ಕೊಡ್ಲಿಲ್ಲ ಅಂದ್ರೆ ಈಗ ಗೊತ್ತಿರೋದಲ್ಲ, ನಾಯಿ ಗೊತ್ತಾಗ್ಬಿಡ್ತೀನಿ, ನೀ ಗರ್ಸ್ಬಿಡ್ತೀನಿ ನಿನ್ನ. ಲೋಪರ್ ನನ್ನ ಮಗನೇ. ಏನ್ಲ ರವಿ, ನಿಮ್ಮವ ಕಾಫಿ ಮಾಡೋಳ? ಮಾಡಿ ಕುಡಿಯೋಗ್ಲಾ? ಇರ್ಲ, ಜೊತೆಗೆ ಬಂದೆ. ಹೋಗು, ಕಾಫಿ ಆರಾಗುತ್ತೆ. ಸರಿ. ಶಾಂತಕ, ಶಾಂತಕ. ಯಾವನ್ಲ ಅವನು? ಅಕ್ಕ, ಒಂದ್ ಲೋಟ ಕಾಫಿ ಕೊಡಕ್ಕ. ವಾ ನೀನಾ? ನಂಗೆ ಸಾನೆ ಕೆಲಸ ಅದೇ ಬಂದು ತಗೊಂಡೋಗು. ತಗತೀನಕ್ಕ. ನಿನ್ನಿಂದ ನನ್ನ ಮಗ ನಾನೇ ತಪ್ಪು ಮಾಡಿಲ್ಲ ಕಣಕೋ. ನಿಂತ್ಕೊಳ್ಳೋ. ನಿಮ್ಮಂತವ್ರ ಸವಾಸ ಮಾಡಿ ನಮ್ಮಂತವ್ರ ಮನೆ ಎಷ್ಟೋ ಹಾಳಾಗೋಗವೆ. ಮೂದೇವಿ, ನಿನ್ ಜೊತೆ ಸೇರ್ಕೊಂಡು ಬರೀ ಇದೇ ಆಗೋಯ್ತು. ಬಿಡ್ಲಾ, ನಮ್ಮವ್ವ ಕೋಪದಲ್ಲಿ ಹೊಡೆದವಳೆ, ಅದಕ್ಕೆ ಬೇಜಾರಾಗ್ತೀಯಾ? ಲವ್ ಎತ್ತಲೋ ಕೈ, ನಿಮ್ಗಳ ಸವಾಸ ಸೇರಿ. ಹೊಡಿಯೋರೊಬ್ರು ಇದ್ರೆ ಮುದ್ದು ಮಾಡೋರೊಬ್ರು ಬಂದೇ ಬರ್ತಾರೆ, ಸುಮ್ಮನೆ ಇರ್ಲಾ. ನನಗ್ ಮುದ್ದು ಮಾಡೋರು ಯಾರು ಇಲ್ಲ. ನಿನಗ್ ಮುದ್ದು ಮಾಡೋಳು ಬಂದ್ಲು. ಲೈ ಬಾರ್ಲಾ ಇಲ್ಲೇ. ಏನಂತ ಕೇಳ್ಬಿಟ್ ಬಾ ಹೋಗು. ಅಣ್ಣ ಅಲ್ಲ ಕಣೋ, ಬಾವ ಅಣ್ಣು. ಬಾವ ಅಣ್ಣ ಅಲ್ಲ ಕಣೋ, ಬಾವ. ಏನ್ರಲ್ಲ ನಿಮ್ದು? ಬೀದಿಲೋಗೋ ಬಿಕಾರಿಗಳಿಗೆಲ್ಲ ಬಾವ ಅನ್ನಕ್ಕೆ ಅವನೇನ್ ಬಿಟ್ಟಿ ಬಿದ್ದಿಲ್ಲ. ಊರ್ ಪಂಚಾಯತಿ ಬೈರೇಗೌಡನ್ ಮಗ. ಬಾಯಿ ಮುಚ್ಕೊಂಡಿದ್ರೆ ಸರಿ, ಮುಖ ಏನ್ ನೋಡ್ತೀಯ? ಬಾರ್ಲ ಹೋಗೋಣ. ಊರಲ್ಲಿ ಪೋಲಿಗಳ ಕಾಟ ಜಾಸ್ತಿ ಆಯ್ತು. ಫಸ್ಟ್ ನಮ್ಮ ಅಪ್ಪಂಗೆ ಹೇಳ್ಬೇಕು. ಇರ್ಲಾ, ನೋಡಕ್ ಚೆನ್ನಾಗಲ್ಲ. ಲವ್ ಬೈರೇಗೌಡ್ರ ಮಗಳು ಕಳ್ಳ, ಅವ್ರ ಸವಾಸ ಬೇಡ, ಸುಮ್ಕಿರ್ಲಾ. ಇರ್ಲಿ ಬಿಡ್ಲಾ, ಸಂಜೆ ಎಣ್ಣೆ ಹೊಡಿಸ್ತಾನೆ. ಅಪ್ಪ ನೀನ್ ಎಣ್ಣೆನೂ ಬೇಡ, ನೀನು ಬೇಡ, ನಾ ಹೊಡ್ಲಾ, ಬರ್ತೀನಿ. ಲೋ ವೆಂಕಟ, ವೆಂಕಟ ಲೋ. ಓ, ನಿಮ್ ಹುಡುಗಿ ಇಲ್ಲೇ ಬಂದ್ಲು. ಈಗ ನೋಡ್ಲಾ. ಲೋ ಯಾಕ್ಲಾ ವಿಸಿಲ್ ನೋಡ್ದೆ? ಏಯ್, ಹೆಂಗೈತ್ಲ ಮೈಗೆ? ನಿಮ್ಮಪ್ಪ ಅವನ ಮನೇಲಿ ಯಾಕೆ? ಸಂಜೆ ಮನೆ ತಗೋ ಬರ್ತೇನೆ ಅಂತೇಳಿ ಹೆಣ್ಣು ಕೇಳೋಕೆ. ನೀನ್ ಗಂಡ್ಸೆ ಆಗಿದ್ರೆ ನಮ್ಮ ಮನೆ ಹೊಸಲು ತುಳಿ ನೋಡೋಣ. ಮನೆ ಮುಂದೆ ರಂಗೋಲಿ ಹಾಕಿಟ್ಟಿರು, ಸ್ಪೆಷಲ್ ಎಂಟ್ರಿ ಕೊಡ್ತೇನೆ. ಎಂಟ್ರಿ ಕೊಡು. ನಿನ್ನ ಕುದಿಯೋ ಎಣ್ಣೆಲಿ ಇಟ್ಟು ಬೇಯಿಸಿ ಆಚೆ ಎಸಿಲಿಲ್ಲ ಅಂದ್ರೆ ಕೇಳು. ಸತಾಯಿಸೋ ಸಿಹಿ ಸಲುಗೆ ನಿನಗಿದೆ, ನಿಭಾಯಿಸೋ ಸಹನದಿದೆ. ವಿಚಾರಿಸು ತುಸು ಒಮ್ಮೆ ನನ್ನನು ನೀ ಕ್ಷಣ ಪರಿಗಣಿಸಿ. ತಯಾರಿಯ ಮನ ದಿನವು ನಡೆಸಿದೆ, ತರ ತರ ನೆಪ ಹುಡುಕುತ್ತ. ನಿಕಾಯಿಸೋ ಪರಿ ನನಗೆ ಹಿಡಿಸಿದೆ, ಪ್ರೀತಿಯ ಪರಿಚಯಿಸಿ. ಹೃದಯ ಕೂಗುತ್ತ ನಿನ್ನನೆ
ಹೇಳ ಬಯಸಿದೆ ಭಾವನೆ ಕೂರದಾಗಿದೆ ಸುಮ್ಮನೆ ಹಿಡಿದು ನಿನ್ನನು ನೋಡ ಹಠವನೆ ನಿನ್ನ ನಗುವಿನ ನೆನಪನೆ ತಿದ್ದಿ ತೀಡುವ ಯೋಚನೆ ಸಾಕು ಪ್ರೀತಿಯ ಕಲ್ಪನೆ ನಿನ್ನಿಂದ ಬೇಕಿದೆ ಸೂಚನೆ ಅಲ್ಲಕಲ್ಲ ಮನೇಲಿ ವಯಸ್ಸಿಗೆ ಬಂದ್ರೆ ಹೆಣ್ಣು ಹುಡುಗಿ ಇಟ್ಕೊಂಡು ಶಿಲ್ಕ ಆಗ್ದಲ್ಲ ಮಲ್ಗೋಲಲ್ಲ ಎಂತ ದಡ್ ನನ್ನ ಮಗ ಮಾತಾಡ ಅವರಪ್ಪ ಎದ್ದಿದ್ದಾನು. ಲೋ ನಂದೊಳ ಕರ್ಮ ಕಣ. ನಿಮ್ಮ ಅವನ ಹತ್ರ ಓಡಿಸ್ಕೋಬೇಕು, ನಿನ್ನ ಹತ್ರ ಓಡಿಸ್ಕೋಬೇಕು. ತಪ್ಪಾಯ್ತು ಕಲ್ಲ ಹೋಗ್ತೀನಿ. ಏನು ಆರಾಮ ನೋಡಪ್ಪ. ಲೋ ಅವನೇನು ಹಂಗೆ ಹೇಳಿ ಬಿಸಾಕ್ದೆ. ಏ ಅವ್ನು ಹೆಂಗ ಸುಮ್ರಿಲ್ಲ. ಲೋ ಮುಖ ಏನು ನೋಡ್ತಿದ್ಯಾ? ಎತ್ಕೊಳ್ಳಲೇ. ಎಲ್ಲಿಗ್ಲ ಹೋಗ್ತಿದ್ಯಾ? ಹೇಳ್ತೀನಿ ಬರಲೇ. ಏನ್ಲ ಮಾಡ್ತಿದ್ಯಾ? ಹಿಡ್ಕೊಳ್ಳಿ ಸ್ವಲ್ಪ. ಏನ್ಲ ಇಟ್ಕೊಂಡ್ಲೆ? ಲೋ ಏನ್ಲ ಮಾಡ್ತಿದ್ಯಾ? ಕಾಪಾಡಿ, ಯಾರಾದ್ರೂ ಕಾಪಾಡಿ. ಏ ನಾವೇ ನಾವೇ ನಾವೇ. ಕೂಲ್ ಕೂಲ್. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನನ್ನ ಮನೆಗೆ ಬಿಟ್ಟು ಬಂದ್ರೆ ಸರಿ, ಇಲ್ಲಾಂದ್ರೆ ಊರ್ ಜನನ್ ಸೇರಿಸ್ಬಿಡ್ತೀನಿ. ಕೂಲ್. ಹ್ಯಾಪಿ ಬರ್ಡೇ ಪವಿತ್ರ. ನನ್ನ ಬರ್ಡೇ ಅಂತ ನಿಂಗೆ ಹೆಂಗೆ ಗೊತ್ತು? ಅದೇ ಹೆಂಗೋ ಗೊತ್ತಾಯ್ತು ಬಿಡು. ತಗೋ ಕೇಕ್ ಕಟ್ ಮಾಡು. ಐ ಲವ್ ಯು ಪವಿತ್ರ. ನನ್ನ ಮದುವೆ ಆಗ್ತೀಯ ಪವಿತ್ರ? ವಿನೂತನ ಖಯಾಲಿಯ ಕಲಿತು ಹೃದಯ ನಿಕಾಡುತ್ತ ನಿಧಾನಿಸಿ ಬರುವ ಸಮಯ ನೀನಾಡುವ ಮಾತುಗಳ ಊಹಿಸಿ ನೀ ಮೂಡಿಸೋ ತವಕಗಳ ಜೋಡಿಸಿ ನಾ ಹೇಳುವೆ ನಿನಗೆ ಎಲ್ಲ ವಿವರಿಸಿ. ಕೇಳೆ ನನ್ನ ಮನದರಸಿ ಕೇಳದಿದ್ದರೂ ಮಾತಲಿ ಆ ನೋಟ ನೀಡುತ್ತಿದೆ ಖಾತರಿ. ಸಾಗಿದೆ ನನ್ನ ದಿನಚರಿ ಗೀಚುತ್ತಲೇ ದಿನ ನಿನ್ನ ವೈಖರಿ. ಸಂಜೆ ಜಾರುವ ಹೊತ್ತಲಿ ಹೃದಯ ನಿನ್ನದೇ ಗುಂಗು
ಏನ್ಲ ಇಷ್ಟ ಅವಸರ ಮಗ ಸಂಜೆ ಬೇಗ ಬಾರ್ಲಾ ಮುನಿಯಪ್ಪನ್ಗೆ ದುಡ್ಡು ಕೊಟ್ಬಿಟ್ಟು ಬರ್ಬೇಕು. ನಾನು ಬರೋಕ್ಕಾಗಲ್ಲ, ನೀ ಕೊಟ್ಬಿಟ್ಟು ಬಾ. ಯಾಕ್ಲಾ ಹಿಂಗಾಡಿಯೇ? ಎಲ್ಲಿಗವ್ವ? ಮಂಡ್ಯದಲ್ಲಿ ನನ್ನ ಫ್ರೆಂಡ್ ಎಂಗೇಜ್ಮೆಂಟ್ ಇದೆ ಅಪ್ಪಯ್ಯ, ಹೋಗಿ ಬರ್ತೀನಿ. ಬೇಗ ಬಂದ್ಬಿಡು. ಅದು ಸರಿ, ನಿಂಗೆ ಕಾಸಿಲಿಂದ ಬಂತು? ನಾಚಿಕೆ ಆಗ್ಬೇಕು ನಿಂಗೆ. ದುಡ್ಡು ಎಲ್ಲಿಂದ ಬಂತು ಅಂತ ಕೇಳ್ತಾ ಇದೀಯಲ್ಲ. ನಿನ್ನ ಮ್ಯಾಗೆ ಬೆಟ್ಟದಷ್ಟು ಆಸೆ ಇಟ್ಕೊಂಡಿದ್ದೆ, ಆದ್ರೆ ನಿನ್ನ ಕೈನಾಗೆ ಅದೇನು ಈಡೇರ್ಸಕ್ಕಾಗಕ್ಕಿಲ್ಲ. ಸಾಲ್ಗಾರು ಬಂದು ಮನೆ ಮುಂದೆ ನಿಂತ್ಕೋಬಾರ್ದು ಅಂತ ಇರೋ ನಾ ಕಸ ಮಾರಿರೋ ದುಡ್ಡು ಕಣಪ್ಪ ಇದು. ನಿಮ್ಮ ಅಕ್ಕ ಭಾವನ ಹತ್ರ ಮಾತಾಡಿದ್ದೀನಿ, ನೀನ್ ಇಲ್ಲೇನು ಓದೋದು ಬೇಡ, ಬೆಂಗಳೂರು ಓದುವಿ ಅಂತೆ. ಈ ಕಾಲೇಜೇ ಚೆನ್ನಾಗಿದೆ ಅಪ್ಪಯ್ಯ, ನಾನು ಇಲ್ಲೇ ಓದ್ತೀನಿ. ಸರಿ ಸರಿ, ರಾಗಾಯ್ಬೇಡ, ಬರ್ತೀನಿ ಬಿಡು. ಆ ದೇವ್ರು ನಿನ್ಗೆ ಯಾವಾಗ ಬುದ್ಧಿ ಕೊಡ್ತಾನೋ, ಜವಾಬ್ದಾರಿ ತಗೋತೀಯೋ, ಬಿಡುವ. ಎಲ್ಲ ನನ್ನ ಕರ್ಮ. ನೀನ್ ಹೇಳ್ದಂಗೆ ಕೇಳೋರು ಯಾರೂ ಇಲ್ಲ ಇಲ್ಲಿ. ನನಗೆ ಸ್ವಲ್ಪ ಕೆಲಸ ಇದೆ, ಬೇಗ ಬಂದ್ಬಿಡು. ನೀನು ಬೆಂಗಳೂರಿಗೆ ಹೋದ್ರೆ ನನ್ನ ಗತಿ? ನನ್ನ ಕೈಲಿ ನಿನ್ಬಿಟ್ರಕ್ಕಾಗಲ್ಲ ಪವಿ. ನಾನು ಎಷ್ಟು ಹೇಳ್ತಾ ಇದ್ರು ಅವ್ರು ಒಪ್ತಾ ಇಲ್ಲ ರವಿ. ಇವಾಗ ಏನು ಮಾಡ್ಬೇಕು ಅನ್ಕೊಂಡಿದೀಯಾ? ಒಂದು ಕೆಲಸ ಮಾಡೋಣವಾ? ಏನು? ನಾವು ಈ ಊರು ಬಿಟ್ಟು ಓಡೋಗ್ಬಿಡೋಣ. ಏನು ತಮಾಷೆ ಮಾಡ್ತಿದೀಯಾ? ಯಾಕೆ, ನಿನಗೆ ನನ್ನ ಜೊತೆ ಬರೋಕ್ಕೆ ಭಯನಾ? ಅದಕ್ಕಲ್ಲ ಪವಿ, ನಾನಿಲ್ಲ ಅಂದರೆ ನಮ್ಮವ್ವ ಒಂದೊತ್ತು ಊಟನೂ ಮಾಡಲ್ಲ. ಅಂಥದ್ರಲ್ಲಿ ಅವಳು ಬಿಟ್ಟಿದ್ರೆ ಅಷ್ಟೇ ಪ್ರಾಣ ಬಿಟ್ಬಿಡ್ತಾಳೆ. ಈಗ ನೀನು ನನ್ನ ಮಾತು ಕೇಳಿಲ್ಲ ಅಂದರೆ ಇದೇ ನೀರಲ್ಲಿ ಬಿದ್ದು ಸತ್ತೋಗ್ಬಿಡ್ತೀನಿ. ಹಾಗೆಲ್ಲ ಮಾತಾಡ್ಬೇಡ ಪವಿ, ಇವಾಗ ಸಂಜೆ ನೋಡೋಣ, ಓಕೆನಾ? ಲೋ ಏನು ಹೇಳ್ತಿದ್ಯಾ? ಸ್ವಲ್ಪ ದಿನಕ್ಕಲ್ಲ ಹೋಗ್ಬಂದ್ಬಿಡ್ತೀನಿ. ಇದೆಲ್ಲ ಬೇಡಕಲ್ಲ. ಮದುವೆ ಮಾಡ್ಕೊಂಡು ವಾಪಸ್ ಬಂದ್ಬಿಡ್ತೀನಿ. ಅಲ್ಲಿವರೆಗೂ ನಮ್ಮ ಅವ್ವನ ಚೆನ್ನಾಗಿ ನೋಡ್ಕೊಲ್ಲ. ಲೋ ನಿನ್ ಬಿಟ್ಟು ನಿಮ್ಮವ್ವ ಹೆಂಗ್ಲಾ ಇರ್ತಾಳೆ? ಹೆಂಗೋ ಮ್ಯಾನೇಜ್ ಮಾಡ್ಲಾ? ಲೋ ಇವೆಲ್ಲ ನಮಗೆ ಸರಿ ಬರಲ್ಲಕಲ್ಲ. ಹೆಂಗಾದ್ರೂ ಮ್ಯಾನೇಜ್ ಮಾಡ್ಲಾ? ಲೋ ರವಿ, ಲೋ ಮಗ, ಲೋ ಬೇಡಕಲ್ಲ. ಲೇ ಬೀರ, ಎಲ್ಲಿದ್ದಿಲ್ಲ? ನಿನ್ ತಂಗಿ ಫ್ರೆಂಡ್ ಎಂಗೇಜ್ಮೆಂಟ್ಗೆ ಅಂತ ಹೋದವಳು ಇನ್ನೂ ಮನೆಗೆ ಬಂದಿಲ್ಲ ಕಲ, ಸ್ವಲ್ಪ ವಿಚಾರಿಸ್ಲಾ? ಏನೋ ಇನ್ನೂ ಮನೆ ಬಂದಿಲ್ವಾ? ಇಲ್ಲ, ಒಬ್ಳೆ ಹೋಗಿದ್ದಾಳೆ, ಸ್ವಲ್ಪ ವಿಚಾರಿಸ್ಲಾ? ಸರಿ, ನೀನ್ ಫೋನ್ ಇಡು ದೊಡ್ಡಪ್ಪ, ನಾನು ವಿಚಾರಿಸಿ ತಿಳಿಸ್ತೀನಿ. ಸರಿ ಸರಿ. ಲೇ ಹೋಗ್ ಓದ್ಕೋಗ್ಲಾ. ಎಲ್ಲಿಗೆ ಹೋದ್ಲಿ ಇವಳು? ದೇವ್ರೇ, ಹಾ ಹೇಳ ದೊಡ್ಡಪ್ಪ, ಶಾಂತಕ ಮಗನ ಜೊತೆ ಇಲ್ಲೇ ಟೀ ಕುಡಿತಾವಳೆ. ನೀನು ಹೂ ಅನ್ನು, ಈ ನನ್ನ ಮಗನ ಇಲ್ಲೇ ಮುಗಿಸ್ಬಿಡ್ತೀನಿ. ಲೇ ಇರ್ಲಾ, ಆತ್ರ ಪಡಬೇಡ. ಅವನ್ ಎಲ್ಲೂ ಹೋಗ್ತಾನೆ ಬಿಟ್ಬಿಡ್ಲಾ. ನಿನ್ಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯಾ? ಇದು ನಮ್ಮ ಮಾನ ಮರ್ಯಾದೆ ಪ್ರಶ್ನೆ, ಬಿಟ್ಬಿಡ ಅವನ್ನ. ಸರಿ ದೊಡ್ಡಪ್ಪ. ಹೇಳ ವೆಂಕಟ. ಲೋ ಎಲ್ಲಿದ್ದಿಲ್ಲ? ಯಾಕ್ಲಾ? ಅವ್ವ ಸತ್ತೋದ್ಲು ಕಲ. ಅಯ್ಯೋ, ಇಲ್ಲೇ ಇಟ್ಟಿದ್ದಲ್ಲ, ಏನಾಯ್ತು? ಅಯ್ಯ, ಅಮ್ಮ, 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 ಅಮ್ಮ.
ಮಾವನ್ ಮಾನ ಮರ್ಯಾದೆ ತೆಗಿಬೇಕು ಅಂತಿದ್ದೀಯ ನೀನು? ಅಪ್ಪಯ್ಯ ಏನ್ ಮುಖ ನೋಡ್ತಾ ಇದೀಯಾ? ನಡಿ, ನಿನ್ ಹಿಂಗೆ ಬಿಟ್ರೆ ಸರಿ ಹೋಗಲ್ಲ. ಮಗ, ನೀನು ಯಾವಾಗಲೂ ನಗನಗ್ತಾನೇ ಇರಬೇಕು. ಯಾರೋ ಬಿದ್ದವರಲ್ಲ. ರವಿ, ರವಿ, ಎದಳಲು. ಅಯ್ಯೋ, ಹೇಳ್ದನಿಗೆ ಹೋಗ್ಬೇಡ ಅಂತ. ಅಯ್ಯೋ, ದೊಡ್ಡ ಮನೆ ಹೆಣ್ಮಕ್ಳು ನೋಡಕ್ ಚೆನ್ನಾಗಿದ್ರು ದೊಡ್ಡ ಮನೆ ಸಂಬಂಧ ಪಡೆಯೋಕೆ ಇನ್ನೊಂದ್ ಜನ್ಮ ಹೆತ್ತು ಬರ್ಬೇಕು ಅಂತ ಹೇಳ ಅವನಿಗೆ.